ಹೇ ಡಿಡ್ ಯು ಕಿಲ್ ಹಿಮ್? ಏನಪ್ಪ ಇವಾಗೆಲ್ಲ ಬರೀ ಮಾಸ್ ಫಿಲಮ್ಸು ಬಿಟ್ಟರೆ ಲವ್ ಸ್ಟೋರಿ ಇದೇ ಆಗೋಯ್ತು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಮರ್ಡರ್ ಮಿಸ್ಟ್ರಿನ ನೀವು ನೋಡೋದಕ್ಕೆ ಕಾಯ್ತಾ ಇದ್ದೀರಾ? ಎಸ್, ಹಾಗಾದರೆ ನಿಮಗೋಸ್ಕರ ತಯಾರಾಗಿದೆ ಅಮೃತ್ ಅಪಾರ್ಟ್ಮೆಂಟ್ಸ್. ನವೆಂಬರ್ 26ಕ್ಕೆ ಈ ಒಂದು ಮೂವಿ ರಿಲೀಸ್ ಆಗ್ತಾ ಇದೆ. ಇದು ಕೂಡ ಬೆಂಗಳೂರಿಗೆ ಬರುವಂಥ ವಲಸಿಗರ ಕತೆ. ಕಂತು ಕಂತಲ್ಲಿ ಸಾಲ ಸಿಗುತ್ತೆ ಅಂತ ಸಾಲ ಮಾಡಿ ಅದು ಇದು ಬೇಕಾದ್ದೆಲ್ಲ ತಗೊಂಡು ಜೀವನಾನ ಎಷ್ಟು ಕಷ್ಟ ಮಾಡ್ಕೊತಾರೆ ಅನ್ನೋದ್ರ ಬೇಸ್ ಮೇಲೆ, ಹಾಗೆ ಬದುಕನ್ನು ಬದುಕೋದಕ್ಕೆ ಗಂಡ ಹೆಂಡತಿ ನಡುವೆ ಪ್ರೀತಿ ಇದ್ದರೆ ಸಾಕು, ಮಿಕ್ಕಿದ್ದೆಲ್ಲ ನಗಣ್ಯ ಅನ್ನೋ ಒಂದು ಸಂದೇಶವನ್ನು ಸಾರೋ ಒಂದು ನಿಟ್ಟಿನಲ್ಲಿ ಈ ಒಂದು ಫಿಲಮ್ನ ಮಾಡಿದ್ದಾರೆ. ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ಸ್ಗಳಿಗಂತೂ ಏನು ಕಡಿಮೆ ಇಲ್ಲ, ಎಲ್ಲ ಮುಗಿಲೆತ್ತರಕ್ಕೆ ತಲೆ ಎತ್ತಿ ನಿಂತಿವೆ. ಹಳೆ ಮನೆಗಳನ್ನ ಕೆಡವಿ ಅಪಾರ್ಟ್ಮೆಂಟ್ಸ್ನ ಕಟ್ಟೋದು ಸರ್ವೇ ಸಾಮಾನ್ಯ ಆಗಿದೆ. ಅಂಥದ್ರಲ್ಲಿ ಈ ಒಂದು ಅಪಾರ್ಟ್ಮೆಂಟಲ್ಲಿ ನಡೆಯುವಂಥ ಒಂದು ಕತೆ ಇದು. ನಾವು ಆ್ಯಸ್ ಯೂಶ್ವಲ್ ನಾವು ಟ್ರೈಲರಲ್ಲಿ ನೋಡ್ಬೋದು, ಒಂದು ಖ್ಯಾತೆ ಕಿತ್ತಾಟ ನಡೀತಾ ಇರುತ್ತೆ ಆ ಗಂಡ ಹೆಂಡತಿ ನಡುವೆ. ಗಂಡ ಡೈಲಿ ಎಗ್ ಮಾಡಬೇಡ ಅಂತಲೇ, ಅವಳು ಇನ್ನೇನು ದೋಸೆ ಮಾಡಲ ಅಂತ ಅವಳಂತಾಳೆ. ಸಮ್ ಸೀಕ್ರೆಟ್ಸ್ ನೆವರ್ ಲೀವ್ ಅಸ್ ಅಲೋನ್ ಇನ್ ಮೆಟ್ರೋ ಸಿಟೀಸ್, ನೋ ಒನ್ ವಿಲ್ ಹಿಯರ್ ಯುವರ್ ಸ್ಕ್ರೀಮ್. ನೀವು ಕಿರ್ಚಾಡೋದನ್ನ, ನೀವು ಅಳೋದನ್ನ, ನೀವು ಗೋಳಾಡೋದನ್ನ ಈ ಒಂದು ಮೆಟ್ರೋ ಸಿಟಿನಲ್ಲಿ ಯಾರೂ ಕೇಳಲ್ಲ. ಅವರ ಬದುಕಿನ ಜಂಜಾಟವೇ ಅವ್ರಿಗಾಗಿರುತ್ತೆ ಅನ್ನೋದು ಈ ಒಂದು ಟ್ರೈಲರಲ್ಲಿ ಹೇಳ್ತಾರೆ. ಹೇ ಡಿಡ್ ಯು ಕಿಲ್ ಹಿಮ್? ನೀವು ಅವ್ರನ್ನ ಸಾಯಿಸ್ಬಿಟ್ರ? ಎಸ್, ಇಲ್ಲೊಂದು ಕೊಲೆ ಮರ್ಡರ್ ಮಿಸ್ಟ್ರಿ ಆಗಿರೋದ್ರಿಂದ ಒಂದು ಮರ್ಡರ್ ಆಗಲೇಬೇಕು ಅಂತ ತಲೆ ಉರುಳುತ್ತೆ. ಯಾಕೆ ಉರುಳುತ್ತೆ? ಏನಾಯಿತು? ಹೇಗಾಯಿತು? ಅವರಿಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಬೇರೆ ಆದ್ರ? ಇದನ್ನು ನೀವು ಸಿನಿಮಾದಲ್ಲೇ ಹೋಗಿ ನೋಡಬೇಕು. ಈ ಒಂದು ಮೂವಿ ಟೀಮ್ ಬಗ್ಗೆ ಮಾತಾಡೋದಾದರೆ, ಡೈರೆಕ್ಟರ್ ಗುರುರಾಜ್ ಕುಲಕರ್ಣಿ ನಡಗೌಡ್ ಅವರು HP ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದವರು. ಲಾಸ್ಟ್ ಬಸ್ನ ಪ್ರೊಡ್ಯೂಸ್ ಮಾಡಿದರು, ಲಾಸ್ಟ್ ಬಸ್ ಮೂವಿ ಏನು ಬಂದಿತ್ತು ಅದನ್ನು ಪ್ರೊಡ್ಯೂಸ್ ಮಾಡಿದರು. ಕ್ಯಾಸ್ಟಿಂಗಲ್ಲಿ ತಾರಕ್ ಪೊನ್ನಪ್ಪ ಅವರು ಕಾಣಿಸ್ಕೊಂಡಿದ್ದಾರೆ ಹೀರೋ ಆಗಿ, ಆ್ಯಸ್ ಎ ಲೀಡ್ ಆಗಿ. ಬೃಹಸ್ಪತಿನಲ್ಲಿ ಮಾಡಿದರು, 6 to 6 ಅನ್ನೋ ಮೂವಿನಲ್ಲಿ ಮಾಡಿದರು, ಕನ್ನಡ ದೇಶದೊಳ್ ಅದರಲ್ಲಿ. ಅದಾದಮೇಲೆ KGF 1 ಗನ್ ಕೊಡ್ತಾರಲ್ಲ ದಯಾ ಕ್ಯಾರೆಕ್ಟ್ರಲ್ಲಿ ಕಾಣಿಸ್ಕೊಂಡಿದ್ರು. ಹಾಗೆ ಯುವರತ್ನದಲ್ಲಿ ಪೊಲೀಸ್ ಕ್ಯಾರೆಕ್ಟ್ರಲ್ಲಿ ಕಾಣಿಸ್ಕೊಂಡಿದ್ರು, ಇನ್ಸ್ಪೆಕ್ಟರ್ ಆಜಾದ್ ಅನ್ನೋ ಒಂದು ಕ್ಯಾರೆಕ್ಟ್ರಲ್ಲಿ. ಇವನು ಸಿನಿಮಾದ ಮ್ಯೂಸಿಕ್ನ ಹೊಣೆಯನ್ನು ಹೊತ್ತಿದ್ದಾರೆ SD ಅರವಿಂದ್ ಅವರು. ಜುಗಾರಿ, ಲಾಸ್ಟ್ ಬಸ್, ದಿಟ್ಟ ಹೆಜ್ಜೆ, ಮೋಜೋ, ಮಟಾಶ್ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿದ್ದವರು. ಊರ್ವಶಿ ಗೋವರ್ಧನ್ ಇವರು ಆ್ಯಕ್ಟ್ರೆಸ್, ಮಾಡೆಲ್, ಯೂಟ್ಯೂಬರ್ ಇವರು. ಫುಡ್ ವ್ಲಾಗು, ಏನೋ ಫ್ಯಾಷನ್ ಬಗ್ಗೆ ಎಲ್ಲ ಯೂಟ್ಯೂಬ್ ಮಾಡ್ತಾ ಇರ್ತಾರೆ. ನೀವು ಅವ್ರನ್ನ ಯೂಟ್ಯೂಬಲ್ಲೂ ಕೂಡ ಹೋಗಿ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು. ಈ ಹಿಂದೆ ಟ್ರಿಪಲ್ ವಾಮಿ ಅನ್ನೋ ಒಂದು ಮೂವಿಲೂ ಕೂಡ ಕಾಣಿಸ್ಕೊಂಡಿದ್ರು. ತುಂಬ ನ್ಯಾಚುರಲಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ನನಗೆ ಅನ್ಸುತ್ತೆ ಈ ಒಂದು ಮೂವಿನಲ್ಲಿ. ಅವ್ರ ಎಕ್ಸ್ಪ್ರೆಷನ್ಸ್ ಎಲ್ಲ ಹಾಗೆ ಇದೆ. ಮತ್ತು ಅವ್ರು ಕನ್ನಡದವರು ಅಂತ ಮಾಡಿಲ್ಲ, ಹಿಂದಿ ತುಂಬ ಇದೆ ಈ ಒಂದು ಸಿನಿಮಾದಲ್ಲಿ ಅಂತ ನನಗೆ ಅನ್ಸುತ್ತೆ. ಯಾಕೆಂದರೆ ಅವರು ಮೋಸ್ಟ್ಲಿ ಅವರು ಬೇರೆ ಕಡೆಯಿಂದ ಬಂದಿರ್ತಾರೆ, ಹಾಗಾಗಿ ಹಿಂದಿಲಿ ಮಾತಾಡ್ತಿರ್ತಾರೆ ಅಂತ ನಾನು ಅಂದ್ಕೊತೀನಿ. ಮೋಸ್ಟ್ಲಿ ಇದು ಇಂಟರ್ಸ್ಟೇಟ್ ಮ್ಯಾರೇಜ್ ಆಗಿರ್ಬೋದು. ಮೋಸ್ಟ್ಲಿ ಕರ್ನಾಟಕದ ಹುಡುಗ ನಾರ್ತ್ ಇಂಡಿಯನ್ ಹುಡುಗಿನ ಪ್ರೀತಿಸಿರ್ಬೋದು. ಬಾಲಾಜಿ ಮನೋಹರ್ ಬಗ್ಗೆ ಹೇಳಂಗೆ ಇಲ್ಲ, ನಿಮಗೆಲ್ಲರಿಗೂ ಗೊತ್ತು. ಲೂಸಿಯಾ, ಅದೇ ಲೂಸಿಯಾ ಫಿಲಮಲ್ಲಿ ದಿಸ್ ದ ಪ್ರಾಡಕ್ಟ್ ಆಫ್ ಅವರ್ ಪ್ರಾಡಕ್ಟ್ ಅಂತಾರಲ್ಲ ಅವರು, ಹಾಗೆ ಅವನೇ ಶ್ರೀಮನ್ನಾರಾಯಣದಲ್ಲಿ. ಚೂರಿಕಟ್ಟೆ ಸಿನಿಮಾಗೆ ಅವ್ರಿಗೆ ಅವಾರ್ಡ್ ಕೂಡ ಬಂದಿತ್ತು, ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಅಂತ. ಹಾಗೆ ನಮ್ಮ ಸಂಪತ್ ಕುಮಾರ್ ಅವರು ಕವಲುದಾರಿ ವಿಲನ್, ನೀವು ನೋಡಿದ್ರೆ ಅವ್ರ ಆ್ಯಕ್ಟಿಂಗ್ ತುಂಬಾ ಅಪ್ರಿಷಿಯೇಟ್ ಮಾಡಿರ್ತಾ ಇದ್ರಿ. ಕವಲುದಾರಿನ ಅದ್ಭುತವಾದ ನಟನೆ ಮಾಡಿದ್ದಾರೆ ಕವಲುದಾರಿಲಿ, ಅವ್ರು ಕೂಡ ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊತಾರೆ. ಹಾಗೆ ಸೀತಾಕೋಟೆ ಅವರು, ಮಾನಸ ಜೋಶಿ ಅವರು ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊತಾರೆ. ಒಂದು ಮರ್ಡರ್ ಮಿಸ್ಟ್ರಿ ಮೂವಿನ ನೋಡಿ, ಅದು ಕನ್ನಡದಲ್ಲಿ ತುಂಬಾ ರೇರು. ಒಂದು ಮರ್ಡರ್ ಮಿಸ್ಟ್ರಿನ ಸವಿಯೋ ಅಂತ ಅಭಿರುಚಿ ನಿಮಗಿದ್ರೆ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ಕಣ್ ತುಂಬ್ಕೊಳ್ಳಿ. November 26 ಬರ್ತಾ ಇದೆ ಮೂವಿ. ಇದಾಗಿತ್ತು ಅಮೃತ್ ಅಪಾರ್ಟ್ಮೆಂಟ್ಸ್ ಸಿನಿಮಾದ ಟ್ರೈಲರ್ನ ವಿಮರ್ಶೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಬಾಯ್.